ನಿಮ್ಮ ಪರಿಚಯ ತಿಳ್ಕೊಬೋದಾ ಯಾವ ಸ್ಕೂಲು ಅಂತ? ಇದನ್ನು ಮುಂಚೆ ಎಲ್ಲಾದರೂ ನೋಡಿದ್ದೀರಾ? ಏನು ನೋಡಿದ್ದೀರಾ? ಯಾಕೆ ಬೆಳಿತೀನಿ ಅಂತ ಏನಾದರೂ ಗೊತ್ತಾ ಯಾರಿಗಾದ್ರು? ಇದನ್ನೇನು ಬಂದು ನೇಪಿಯರ್ ಅಂತ ಕರಿತೀವಿ ನಾವು. ಇದನ್ನು ನಾವು ಬೆಳೆಯೋ ರೀತಿ ಹೇಗೆ ಅಂದರೆ, ಈಗ ಎಕ್ಸಾಂಪಲ್ ಒಂದು ಊರಲ್ಲಿ ಒಂದು 1 acre 2 acres ಏನಾದರೂ ಜಾಗ ಇದ್ದರೆ ನಮ್ಮ ಹೊಲದಲ್ಲೆಲ್ಲರೂ ಅದನ್ನು ರೆಗ್ಯುಲರಾಗಿ ಬೆಳ್ಬೋದು. ಹೇಗೆ ಬೆಳೆಯೋದು ಅಂದರೆ, ಈಗ ಎಕ್ಸಾಂಪಲ್ಲು ಅದಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ ಮತ್ತು ಒಳ್ಳೆ ಮಣ್ಣು ಇರಬೇಕಾಗುತ್ತೆ. ಫಸ್ಟ್ ನಾವೀಗ ನೇಗಿಲು ತೊಗೊಂಡು ಅಥವಾ ಇನ್ನೊಂದು ಪವರ್ ಟಿಲ್ಲರ್ ತೊಗೊಂಡು ಅದನ್ನು ಫಸ್ಟ್ ಎಲ್ಲ ಇದು ಮಾಡ್ಕೋಬೇಕಾಗುತ್ತೆ, ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅದನ್ನು ನಾವೇನು ಮಾಡ್ತೀವಿ ಅಂದರೆ, ಕಬ್ಬು ಬೆಳೆ ನೋಡಿದ್ದೀರಾ, ಶುಗರ್ ಕೇನ್ ಬೆಳೆಯೋದು ಅದೇ ಥರ ಇದನ್ನು ಬೆಳಿತೀವಿ. ಈಗ ಎಕ್ಸಾಂಪಲ್ಲು ಈ ಥರ ಇದು ಮಾಡಿ ಇರ್ತೀವಿ, ಇಲ್ಲೊಂದು ದಿಬ್ಬ ಇಲ್ಲೊಂದು ದಿಬ್ಬ ಇಲ್ಲೊಂದು ದಿಬ್ಬ, ಗೊತ್ತಾಗುತ್ತಾ? ಇದಕ್ಕೂ 2.5 ಅಡಿ ಡಿಸ್ಟೆನ್ಸ್ ಬಿಡಬೇಕಾಗುತ್ತೆ. ನಾವು ಯಾಕೆ ಡಿಸ್ಟೆನ್ಸ್ ಬಿಡ್ತೀವಿ ಅಂದರೆ, ಈಗ ಎಂಡ್ ಆಫ್ ದಿ ಡೇ ಅದು ಕಟಾವಿಗೆ ಬಂದಾಗ ನಾವು ಈ ಸೆಂಟ್ರಲ್ಲಿ ಹೋಗಿ ಕಟಾವು ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನಮ್ಗೆ ಒಳಗಡೆ ಹೋಗೋಕ್ಕೆ ಜಾಗ ಸಿಗಲ್ಲ, ಫುಲ್ ಪದೇ ಥರ ಬರುತ್ತೆ. ಹಾಗಾಗಿ ಇದಕ್ಕೆ ಗ್ಯಾಪ್ ಬಿಡಬೇಕು, ಯಾವತ್ತೂ ಒಂದು ಮನುಷ್ಯ ಓಡಾಡೋಷ್ಟು. ಮತ್ತು ಇದನ್ನು ನೆಡೋ ರೀತಿ ಈ ಥರ ನಡಬೇಕು, ಕ್ರಾಸ್ ಆಗಿ, ಯಾವತ್ತೂ ಸ್ಟ್ರೈಟಾಗಿ ನಡಬೇಕು. ಯಾಕಂದ್ರೆ ಸ್ಟ್ರೈಟಾಗಿ ನೆಟ್ವಿ ಅಂದರೆ ಫುಲ್ ಹೈಟ್ ಹೋಗುತ್ತೆ, 10 ರಿಂದ 12 ಅಡಿ ಮೇಲೆ ಹೋಗುತ್ತೆ. ನಿಮಗೆ ಬಗ್ಸಿ ಕಟಾವು ಮಾಡೋದು ಭಾಳ ಕಷ್ಟ ಆಗುತ್ತೆ. ಆ ಕಾರಣಕ್ಕೆ ಲೈಟಾಗಿ ಬೆಂಡ್ ಇದು ಮಾಡಬೇಕು. ಬೆಂಡ್ ಆದರೆ ಅದು ಮೇಲ್ಗಡೆ ಇದು ಸಿಗುತ್ತೆ, ಬಗ್ಗಿಸ್ಬಿಟ್ಟು ಕಟಾವು ಮಾಡಬೇಕು. ಇಲ್ಲೊಂದು ನೆಡ್ತೀರಾ ಅಂದರೆ ಇದರಿಂದ ಇನ್ನೊಂದಕ್ಕೆ 1.5 ಅಡಿ ಗ್ಯಾಪ್ ಬಿಡಬೇಕಾಗುತ್ತೆ. ಅದು ಪೊದೆ ಥರ ಇದಾಗಿಬಿಡುತ್ತೆ. ಇಲ್ಲ ಅಂದರೆ ಆ ಗಡ್ಡೆ ಥರ ಇದಾಗಿ ಎಲ್ಲ ಫುಲ್ ಸ್ಪ್ರೆಡ್ ಆಗುತ್ತೆ. ಸೊ ಇವತ್ತು ನೀವು ಹಾಕಿದ್ರಿ ಅಂದರೆ ಫಸ್ಟ್ ನಿಮಗೆ ಕಟಾವಿಗೆ ಬರೋದು 80 ರಿಂದ 85 ದಿನ ಕಟಾವು ಮಾಡ್ಬೋದು ಫಸ್ಟ್. ಆಮೇಲೆ ನೀವು ಕಟಾವು ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ಈ ಥರ ಬೆಳೆದಿರುತ್ತಲ್ಲ ಇದನ್ನು, ಈ ಗಂಟು ಇರುತ್ತಲ್ಲ, ಈ ಗಂಟಿಗಿಂತ ಒಂದು ಸ್ವಲ್ಪ ಮೇಲ್ ಕಡಿಬೇಕು. ಈ ಗಂಟಿಗೆ ಕಡಿಬೋದು, ಯಾಕೆಂದರೆ ಅದು ಮತ್ತೆ ಚಿಗುರಬೇಕು, ಅವಕಾಶ ಉಂಟು. ಈ ಗಂಟಿಗಿಂತ ಮೇಲ್ ಕಟ್ ಮಾಡಿ ಅವಾಗ ಏನಾಗುತ್ತೆ ಅಂದರೆ ನೆಕ್ಸ್ಟ್ ನಿಮಗೆ ಸೆಕೆಂಡ್ ಟೈಮ್ ಏನಾಗುತ್ತೆ ಅಂದರೆ 40 ರಿಂದ 45 ಡೇಸ್ಗೆ ರೆಗ್ಯುಲರ್ ಆಗಿ ಹೈಟ್ ಬೆಳೀತಾ ಹೋಗುತ್ತೆ. ನೀವು ಕಟ್ ಮಾಡಿ ಹಸುಗೆ ಹಾಕ್ಬೋದು. ಮತ್ತು ಇದಕ್ಕೆ ವಾಟರು ಡೈಲಿ ಬೇಕು ಅಂತ ಏನಿಲ್ಲ ಅಂದರೂ ಒಂದು 8 ಡೇಸ್ಗೆ 10 ಡೇಸ್ಗೆ 15 ಡೇಸ್ಗೆ ಒಂದ್ಸಲಿ ವಾಟ್ರು ಈ ಜಟ್ ಮುಖಾಂತರ ಅಥವಾ ಈ ಪೈಪ್ ಮುಖಾಂತರ ನೀವು ಇದು ಮಾಡ್ಬೋದಾಗಿ. ಹಾಗಾಗಿ ಈಸಿಲಿ ಬೆಳಿಬೋದು. ಔಟ್ಸೈಡ್ ನೀವೇನು ಪರ್ಚೇಸ್ ಮಾಡ್ತೀರೋ ಹಸುಗೆ ಅಂತ ಮೇವು ಅಂತ, ಆ ಕಾಸ್ಟ್ ನಿಮಗೆ ಸೇವ್ ಆಗುತ್ತೆ. ನಿಮ್ಮದು ಸ್ವಂತ ಜಾಗನೋ ಅಥವಾ ಇನ್ನೊಂದು ಫೆಸಿಲಿಟಿ ಇದ್ದರೆ ನೀವು ಹಾಗೆ ಮನೆ ಹತ್ರ ಬೆಳ್ಕೊಬೋದು. ಇದು ನಾವು ಬೆಳೆಯೋ ಮೇನ್ ಉದ್ದೇಶ ಅಂದರೆ, ಒಂದು ನಮ್ಮ ಮನೇಲಿ ನಾವು ಸಾಕ್ತೀವಲ್ಲ ಹಸು, ಅದಕ್ಕೆ ಆಹಾರ ಇದಕ್ಕೋಸ್ಕರ. ಇನ್ನೊಂದು ಏನಂದರೆ, ಇದನ್ನು ನಾವು ವ್ಯಾಪಾರಕ್ಕೋಸ್ಕರ ಇದು ಮಾಡ್ತೀವಿ. ಟನ್ನಿಗಿಂತಿಷ್ಟು ಅಂತ ಇದು ಮಾಡ್ತಾರೆ, ವ್ಯಾಪಾರನ ಬಿಸ್ನೆಸ್ಸು ಮಾಡ್ಬೋದು ನಾವು ಅದರ ಮೇಲೆ. ಅರ್ಥ ಆಯಿತಾ? ಇದು ಇನ್ನೊಂದು ಏನಂದರೆ, ಕರೆಕ್ಟಾಗಿ ನೀವು ಬೆಳೆಸಿದ್ದೇ ಹೌದಾದರೆ ಕ್ಲೀನಾಗೆಲ್ಲ ಮಣ್ಣೆಲ್ಲ ಇದು ಮಾಡಿಬಿಟ್ಟು 6 ರಿಂದ 7 ಇಯರ್ಸ್ ತನಕ ಏನು ತೊಂದರೆ ಇಲ್ಲ. ಅದು ಲೈಫ್ ಈಸಿಲಿ ಗ್ರೋತ್ ಆಗ್ತಾ ಇರುತ್ತೆ. ನೀವು ಕಟ್ ಮಾಡ್ತಾ ಇದ್ರಾಯ್ತು, ಹಸುಗೆ ಹಾಕ್ತಾ ಇದ್ರಾಯ್ತು, ಮತ್ತೆ ಚಿಗುರ್ತಾ ಇರುತ್ತೆ. ಯಾರಿಗಾರು ಏನಾದರೂ ಡೌಟ್ ಇದೆಯಾ? ಇದ್ರ ಕೇಳಿ, ತೊಂದರೆ. ಇದನ್ನು ಈಸಿಲಿ ನೀವು ಇದು ಮಾಡ್ಬೋದು. ಇಲ್ಲಿ ರೈತರ ಫ್ಯಾಮಿಲಿಯಿಂದ ಬಂದವರು ಯಾರು ಇದ್ದೀರಾ ಹಳ್ಳೀಲಿ? ವೆರಿ ಗುಡ್, ಸುಮಾರು ಚೆನ್ನಾಗಿದ್ದೀರಾ. ಓಕೆ, ನೀವು ಮನೇಲಿ ನಿಮ್ಮ ತಂದೆ ತಾಯಿಗೆ ಹೇಳಿ ನೀವು ಟ್ರೈ ಮಾಡ್ಬೋದು. ನೀವು ಸಣ್ಣದಾಗೆ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ಹೋಗ್ತಾ ಜಾಸ್ತಿ ಇದು ಮಾಡ್ಬೋದು. ನಿಮಗೆ ಸೇವ್ ಆಗುತ್ತೆ ಹಾಗಾಗಿ. ಓಕೆನಾ? ಏನಾದರೂ ಇದೆಯಾ ಡೌಟು? ಇದ್ರೆ ಕೇಳಿ, ಮುಂದೆ ಹೋಗೋಣ.